ಕಾಮದ ಬಲೆಯಲ್ಲಿ ತಿಳಿಸಿಕೊಂಡ ಇವುಗಳನ್ನು ಹತ್ರ ಇಟ್ಟುಕೊಂಡ ಆ ನಾಗರಿಕ ಒಂದು ಗತಿ ಕಾಣಿಸಿದರಾಯ್ತಾ? ಏನ್ ಮಾತಾಡ್ತಾ ಇದೀಯಾ? ಆಯ್ತು ರಮ್ಯ, ನಿನ್ನ ಸಹಾಯಕ್ಕೆ ನನ್ನ ಸಂಪೂರ್ಣ ಸಹಾಯವಿದೆ. ಈಗ ನೀನೊಪ್ಪಿದರೆ ಈ ನಿನ್ನ ಕೆಂಪಾದ ತುಟಿಯಿಂದ ರಸ ಪಾರಕವನ್ನು ನೀವು ಬಾಕಿನ
ನೋಡಿ, ನನಗೆ ಟೈಮ್ ಆಯ್ತು, ಸ್ವಲ್ಪ ಕೆಲಸ ಇದೆ, ನಾನಿನ್ನು ಬರಲ್ಲ. ಓಕೆ ಬಾಯ್. ಬಾಯ್. ನಿನ್ನ ಯೌವನ ಮಮಕರಂದವನ್ನ ಈರಿಕೊಂಡ ನನ್ನ ಮನಸ್ಸಿಗೆ ಬಂದಂತೆ ಅನುಭವಿಸ ಕೊನೆಗೆ ಬಂದಿದೆಯಾ? ಆ ನಾಗನಿಗೂ ನಿನಗ ಚಟ್ಟ ಚಟ್ಟ ಹೊತ್ತದಿಂದ ಮಗ ತೆಗೆಯಬೇಕಾ? ಮುಳ್ಳಿನ ಮುಳ್ಳಿನಿಂದ ವಿಷ ತೆಗೆಯಬೇಕಾ? ಎಲ್ಲಿ ಎಂಬ ಮಾಯ ಜಿಂಕೆಯನ್ನ ಉಪಾಯದಲ್ಲಿ ಬರೆಯಬೇಕಾ? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಮಾಡಿದ ಸಾಲಿನಲ್ಲಿ ಓಡುವ ಪ್ರಾಣದಂತೆ ಸೇರನವಾದ ನೀನು ಮತ್ತೆ ನೀ ಬಂದ ಮೇಲೆ ಬಾಕಿ ಮಾತೇನು? ಅಯ್ಯಯ್ಯಯ್ಯಯ್ಯ ಶಿವನೇ, ಎಂತ ಕೆಲ್ಸ ಆಯ್ತಪ್ಪ. ಅಲ್ಲರಿ, ಈ ಹಾಳಾದ ಊರಾಗ ಒಂದು ಆಸ್ಪತ್ರೆ ಇಲ್ಲ ನೋಡ್ರಿ. ಈ ಆಸ್ಪತ್ರೆಗೋಸ್ಕರ ನಮ್ ಚಿತ್ರದುರ್ಗದಿಂದ ಚಳ್ಳಕೆರೆ ಸುತ್ತಾಡ್ಕೊಂಡು ಈ ಊರಾಗ ಬಂದೆ. ಅಂದ್ರೆ ಇಲ್ಲಿ ನೋಡಿದ್ರೆ ಈ ಊರು ಇಷ್ಟು ಉದ್ದ, ಇಷ್ಟ ಇಲ್ಲಿ ನೋಡಿದ್ರೆ ಜನಗಳು ಇಲ್ಲ. ಯಾರನ್ನ ಕೇಳಿ ಯಾರನ್ನ ಬೀಳ್ಲಿ, ಹೋಗ್ಲಿ ಬಿಡು, ಹಾಳಾಗಿ ಹೋಗ್ಲಿ. ಇಲ್ಲಿ ಯಾವ ಅನ್ನೋದ್ರ ತಿರ್ಬೋಕಿ ಮಗ ಬಂದ್ರ ಅವನು ನನ್ ಬುಟ್ಟಿ ಹೇಳ್ಕೊಂಡ ಹಂಗ ನನ್ನ ಆಸ್ಪತ್ರೆಗೆ ದಾರಿ ಹೋಗ್ತೀನಿ. ನಂಗ ದಾಂಡೆಗೆ ಮಸ್ತ ಕಾಣ್ತೀರಲ್ಲ ವಾಡ್ಯ. ನಂಬರ್ ಕೊಟ್ಟರೆ ಮಸ್ತ ಕಾಣ್ತೀರಲ್ಲ ವಾಡ್ಯ. ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾಕಿ ಅಕ್ಕಿ ಬಂದು ಕುಂತೈತೆ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಗಂಡ ಯಾರಿಲ್ಲ. ಕನ್ನಡ ತಾಯಿಯೇ ನಮ್ಮವ್ವ, ಕಾವೇರಿ ತಾಯಿಯೇ ನಮ್ಮ ಜೀವ. ನಮ್ಮಂದ ಚಿನ್ನ ಚಿನ್ನ ಅಂತಿಂತ ಗಂಡು ನಾನಲ್ಲ, ನನ್ನಂತ ಗಂಡ ಯಾರಿಲ್ಲ. ಕಾಲವಮ್ಮ ಕೂಡಿ ಬಂದ ಕಾಲವಮ್ಮ, ಹೆಣ್ಣ ಗಂಡ ಗಂಡ ಹೆಣ್ಣ ಕೂಡಿ ಬಾಳೋ ಸಮಯವಮ್ಮ. ಹುಡುಗಿ ಹಿಂಗೆ ಮಾಡ್ತೀಯ,
ಕಿಟಿ ಬರ್ತಾಳೆ ನೋಡ ಐಸ್ಕೂಲ ಬೇಟ ಯಾವ ಒಂದು ಬ್ಯೂಟಿಫುಲ್ ಫಿಗರ್ ನಿಂತಿದೆ ಮಾರಾಗೈತಿ ಯಾರಿಗಾಗಿ ಕಾಕೊಂಡು ನಿಂತಿದೆ ನಿಮ್ಮ ಅಪ್ಪನಿಗೆ ಕೈದಿದೆ ಏನ್ ಬಂದಿದ್ ನಿನ್ಗ ಅಲ್ಲ ನಮ್ಮಂತ ಹೆಣ್ಮಕ್ಳು ಹಿಂಗ್ ರೋಡಾಗ ಹೋಗೋದಿಲ್ಲ ಯಾಕೆ ನಿಂತಿ ಅಂತ ಕೇಳ್ತಿಯಲ್ಲ ಹೆಂಗೈತ್ ನಿನ್ ಮಗ ಅಯ್ಯೋ ಬಂದಿನಿ ನನ್ನ ಸೋದರ ಮಾರು ಮುದ್ದಿನ ಸಸ್ಯ ಹ್ಞೂ ಮಾಮ ನಾನೇ ಅಲ್ಲ ಕಳ್ಳ ನೀನ್ ಇಷ್ಟ ದಿವಸ ಎಲ್ಲ ಬಿತ್ತೋಗಿ ಯಾವ್ದಾದ್ರು ಆಂಟಿ ಗಿಂಟಿ ನೋಡಕ್ ಹೋಗಿದ್ದೀರ ಯಾವ್ದಾದ್ರು ಹುಡುಗಿ ನೋಡಕ್ ಹೋಗಿದ್ಯಾ ಎಲ್ಲಿಗೆಲ್ಲೇ ಹೋಗ್ಲಿ ಈ ಮಗನಾಗ ಹೋದ್ರೆ ಜನಗಳ ಕಾಟ ಈ ಮಗನಾಗ ಹೋದ್ರೆ ವಾಟರ್ ಕಾಟ ಅಲ್ಲೇ ನಿಂತ್ಕೊಂಡಿರೋಣ ಅಂದ್ರೆ ಅವ್ನು ದೊಡ್ಡ ಮನೆ ಎಲ್ಲಿಗಂತ ಸಹಾಯನಾಲಿ ಪಂಚಾಯತಿ ಅಂದ್ರೆ ಪರಮೇಶಿ ಅಂತಾರೆ ಪರಮೇಶಿ ಅಂದ್ರೆ ಪಂಚಾಯತಿ ಅಂತಾರೆ ಈ ಕುರಿಕಾಯ ನೋಡಿ ಪಂಚಾಯತಿ ಪರಮೇಶಿ ಅಂತ ಹೆಸರಿಟ್ಟಾರೆ ನೋಡಿ ನನಗೆ ಅದಕ್ಕ ಮಾವ ಅಲ್ಲ ನೀನು ನಮ್ಮೂರ್ ಬಿಟ್ಟು ಇಲ್ಲಿ ಓಡ್ ಬಂದಿಯಲ್ಲ ಅದ್ ಯಾವ ಹಳ್ಳಿ ನೋಡ್ಕೊಂಡು ನಿಂತಿದ್ದೆ ನಮ್ ಮನೆ ನಾನ್ ಎಷ್ಟ್ ಚಂದಿದ್ದೀನಿ ಈ ತರಬೇಸಿ ನನ್ನ ಮಗ ಇವ್ ನನ್ನನ್ನ ಬಿಟ್ಟು ಹುಡುಗಿಯರಿ ನೋಡಕ್ ಬಂದಾನ ಅಲ್ಲ ಕಣ್ಲ ನಾನ್ ನಿನಗೆ ಎಷ್ಟ್ ನಂಬಿದ್ದೀನಿ ಎಲ್ಲ ಇದು ಮಾಡಿದೆ ಅದಕ್ಕೆ ನನಗೆ ನೀನ್ ಇಲ್ಲಿ ಮಲ್ ಸಮುದ್ರ ನೀನ್ ಇದೆಯಾ ಅಂತ ಗೊತ್ತಾಯ್ತು ನಮ್ ಚಿತ್ರದುರ್ಗ ರೌಂಡ್ ಹಾಕಿ ಚಳ್ಳಕೆರೆಯನ್ನು ಒಂದ್ ರೌಂಡ್ ಸುತ್ತಾಡ್ಕೊಂಡು ನೀನು ನೋಡೋಣ ಅಂತ ಬಂದೆ ನೀನು ಎಗ್ರ ಇಟ್ಕೊಂಡು ನೋಡಾಕತ್ತೀಯ ಯಾಕಪ್ಪ ನಿಂದೆಲ್ಲ ಎದ್ದೈತಿ ಒಳ್ಳೆ ಪುಣ್ಯ ಕೆಲಸ ನೋಡಲೆ ನೀನು ಬರ್ತೀಯ ಅಂತ ಹೇಳಿ ಒಂದು ಬೆಲ್ಲ ಮಿಲ್ಲ ಒಂದು ಜೋ ಬಿಟ್ಟು ಒಂದು ಟರ ಮೆಷಿನ್ ಒಂದು ಜರಟು ಎಲ್ಲಾ ತಗೊಂಡು ಬಂದಿದ್ದಾರೆ ಆ ಬಾಳೆ ಕರಿಯಾಜಿಗೆ ಒಂದೇ ಒಂದು ನೋವು ನೋಡು ಅಂತ ನೋಡಲಿ ಮಾಡಿದ್ರು ನನಗೆ ವೈಬ್ರೇಷನ್ ಆಗುತ್ತೆ ನನ್ನ ಮೈಯಲ್ಲಿ ಬೇಡ ಸ್ವಲ್ಪ ನಿಂದು ನಿಧಾನ ಇರಲಿ ನಿಂದೆಲ್ಲ ಭಾರಿ ಎದ್ದೈತಿ ನೋವಾಗಿಲ್ಲ ಕಣಲಿ ಅವತ್ತಿಂದ ನೋವಾಗೈತಿ ಈ ಕಾಲು ಎತ್ತಿ ಎತ್ತಿ ತೋರಿಸ್ತಾರೆ ಕಣಲಲ್ಲಿ ನಿನ್ನ ನರ್ಸಾಗಿ ಅಲ್ಲೇ ಕುತ್ಕೊಂಡು ನೋಡ್ತಾರೆ ಕಣಲಿ ಮೊಣಕಾಲು ಬರಲ್ಲ ಒಂದು ಕುರ್ಚಿ ಹಾಕೊಂಡು ಅದಕ್ಕ ನಾನ್ ಬಂದಿರೋದ್ ನೋಡ ಹೊಜ್ಜು ಹಿಂಗೆ ಹೊಜ್ಜದ ನೋವಾಗಿದ್ ನೋಡು ಅವಜ್ಜಿ ಬೆಟ್ಟಕ್ಕ ನಾನ್ ಬಂದಿನ ಅದ್ರ ತಪ್ಪಬೇಡ ಆ ಹೊಜ್ಜು ಬಿಡು ನಿಂದೇನ್ ಭಾರಿ ಬಿಟ್ಟಿದ್ದಲ್ಲ ಯಾಕೆ ಏನಾಯ್ತು ನಿಂದಕ್ಕೆ ಚಳಿಗಾಲ ಕಣವ ಈ ಮಗನಾಗ ಹೋಗಿ ಏನಿಲ್ಲ ಈ ಮಗನಾಗ ನೋಡಿದೆ ನಾನೇ ನಿನ್ ಬೇಸಿಗೆ ಅಲ್ಲ ಚಳಿ ಅಂತ ಎಲ್ಲರಿಗೂ ಗೊತ್ತು ಚಳಿ ಮಧ್ಯಾಹ್ನ ಎಲ್ಲ ಎದ್ ಬಿಡು ಚಳಿ ಅಂದ್ರೆ ಚಳಿನೇ ಇದೇ ಗ್ರೂಪ್ನಾಗ ಒಂದೇ ಒಂದು ಬೆಚ್ಚ ಮಾಡ್ಬೇಕು ಬೆಚ್ಚ ಮಾಡ್ಬೇಕೇನು ಬೆಚ್ಚ ಮಾಡಿದ್ರೆ ಕಣ್ಣೆಲ್ಲ ಹೋಗ್ತಾವ ಯಪ್ಪ ಬಾಗಲಕೋಟೆಯ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿಗೆ ಬರ್ತಾಳ ನನ್ನ ಹುಡುಗಿಗೆ ಕೋಟಿ ಬಚ್ಚಾಡಿರಾಗ ತಾಳ ಕಡಿಬಿಡಿಕಿ ತಾಳ ಕಡಿಬಿಡಿಕಿ ಕಾಲೇಜ ಮುಗಿಸಿ ಗಡಮಡ ಮಾಡಿ ಬರ್ತಾಳೆ ನನ್ನ ಹುಡುಗಿ ಬರ್ತಾಳೆ ನನ್ನ ಹುಡುಗಿ ಬಾಗಲಕೋಟೆ ಬಚ್ಚಾಡಿರಾಗ ತಾಳ ಕಡಿಬಿಡಿಕಿ ತಾಳ ಕಡಿಬಿಡಿಕಿ ಕಾಲೇಜ ಮುಗಿಸಿ ಗಡಮಡ ಮಾಡಿ ಬರ್ತಾಳೆ ನನ್ನ ಹುಡುಗಿ
ಕಾಶ್ಮೀರ ಅಣ್ಣ ಬೆಳಗಿನ ಕಣ್ಣ ನಿನ್ನ ಬಣ್ಣ ಕಳೆದಂಗ ಚಿನ್ನ ಅಂತಿದಿರಣ್ಣ ಕೋಲಾರದ ಮೈನ ಕಾಶ್ಮೀರ ಅಣ್ಣ ಬೆಳಗಿನ ಕಣ್ಣ ನಿನ್ನ ಬಣ್ಣ ಕಳೆದಂಗ ಚಿನ್ನ ಅಂತಿದಿರಣ್ಣ ಕೋಲಾರದ ಮೈನ ಕೋಟೆ ಬಸ್ತಾನಿರಾಗ ಕಾಲ ಕಡಿಬಿಡಿನಿ ಕಾಲ ಕಡಿಬಿಡಿನಿ ಕಾಲೇಜ ಮುಗಿಸಿ ನಡಮಡ ಮಾಡಿ ಬರ್ತಾಳೆ ನನ್ನ ಹುಡುಗಿ ಬರ್ತಾಳೆ ನನ್ನ ಹುಡುಗಿ ಕಣ್ಣಿಗೆ ಚಸ್ಮ ಕಾಲಾಗ ಚೈನ ಹಾಡಾಡಿ ಹುಡುಗಿ ಕಾಸವಾಡ ಕುದುರೆಯಂತ ಐನಿಗೆ ನಡುಗೆ ಕಣ್ಣಿಗೆ ಚಸ್ಮ ಕಾಲಾಗ ಚೈನ ಹಾಡಾಡಿ ಹುಡುಗಿ ಕಾಸವಾಡ ಕುದುರೆಯಂತ ಐನಿಗೆ ನಡುಗೆ ಪಾಗಲ ಕೋಟೆ ಬಸ್ತಾನಿರಾಗ ಕಾಲ ಕಡಿಬಿಡಿನಿ ಕಾಲ ಕಡಿಬಿಡಿನಿ ಕಾಲೇಜ ಮುಗಿಸಿ ನಡಮಡ ಮಾಡಿ ಬರ್ತಾಳೆ ನನ್ನ ಹುಡುಗಿ ಬರ್ತಾಳೆ ನನ್ನ ಹುಡುಗಿ ಕೋಟೆ ಬಸ್ತಾನಿರಾಗ ಕಾಲ ಕಡಿಬಿಡಿನಿ ಕಾಲ ಕಡಿಬಿಡಿನಿ ಕಾಲೇಜ ಮುಗಿಸಿ ನಡಮಡ ಮಾಡಿ ಬರ್ತಾಳೆ ನನ್ನ ಹುಡುಗಿ ಬರ್ತಾಳೆ ನನ್ನ ಹುಡುಗಿ ಬರ್ತಾಳೆ ನನ್ನ ಹುಡುಗಿ
ಏಯ್! ಓ ಗಡಾಜ ನಾನು ಸೆಕ್ರೆಟರಿ ಆಗಿ ಸೇರಿಸಿಕೊಂಡಿದ್ದು ಯಾಕೆ ಗೊತ್ತೇ? ನಿನ್ನ ಆಸ್ತಿಯನ್ನೆಲ್ಲ ಬದಲಾಯಿಸಲ್ಲ. ಬೆಂಕಿ ಹೇಗೆ ಮುರಿ ಸುರಿಯುವ ಮಳೆಯನ್ನ ದೃಷ್ಟಿಯಲ್ಲಿ ಹಿಡಿಯಬಲ್ಲೆ. ನಿನ್ನ ಎದೆಯ ಮೇಲೆ ಕಾಲಿಟ್ಟೆ ಇವನು ಕಣ್ಣಿಟ್ಟ ಕಾನೆ ಇಂಥ ಗುರಿ ಇದುವರೆಗೂ ತಪ್ಪಿಸಿರಲ್ಲ. ನಾ ಕಣ್ಣಿಟ್ಟ ಹುಡುಗಿಯರನ್ನ ಸಿಕ್ಕವರದಲ್ಲ ವ್ಯಾಪಾರ ಮಾಡಿಕೊಂಡ ಕಾಟಕ ಬೂದಿ ಮುಚ್ಚಿದ ಕ್ಯಾಂಡಲ್ ತೆಗೆದುಕೊಂಡೆ ವಿಷ ಬೀಜ ಬಿತ್ತೆ ಪ್ರಾಣವನ್ನು ತೆಗೆದುಕೊಂಡು ಹೋಗಿ ಈ ಆಸ್ತಿಯನ್ನು ದೋಚಿಕೊಂಡು ಹೋಗುವೆ. ಆಗ ನೋಡು ಈ ಪ್ರತಾಪ ಸಿಂಹನ ಚಮತ್ಕಾರ. ಈ ಪ್ರತಾಪ ಸಿಂಹನ ಕಾರ್ಯಗಳಲ್ಲ ಈ ಪ್ರತಾಪ ಸಿಂಹನ ಪುಣ್ಯತನಕ್ಕೆ ಸವಾಲಾಗಿದೆ. ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಆಗಿರಲಿ, ಒಟ್ಟಿನ ಈ ಲೋಕದಲ್ಲಿ ಯಾರೇ ಆಗಿರಲಿ ಭೋಗದ ಲೋಕದಲ್ಲಿ ಲೋಕಕ್ಕೆ ಎತ್ತಗಡಿ ಮಾಡುವುದೇ ಈ ಪ್ರತಾಪ ಸಿಂಹನ ಸ್ಪೆಷಾಲಿಟಿ. ಯಾಕ ವೈಯಾರಿ ಈ ಕಡೆ ಬರುತ್ತಿದ್ದಾಳೆ? ಸ್ವಲ್ಪ ಯಾರಿಂದ ನೋಡೋಣ. ಇದೇನಿದು? ಇಷ್ಟು ಸಮಯವಾದ್ರೂ ಬರಲೇ ಇಲ್ವಲ್ಲ? ಹಾಯ್ ಪ್ರಿಯಾ, ಬರೋ ಸಮಯವಾಯಿತು. ಸಾರಿ. ಏನ್ಯಾ ಈ ಹುಡುಗರಷ್ಟೆಲ್ಲ ಅಷ್ಟೇ, ಯಾವ್ದಾದ್ರು ಒಂದು ಕಾರಣವನ್ನ ಹೇಳಿ ಹೆಣ್ಣು ಮಕ್ಕಳನ್ನ ಕಾಯಿಸೋದೇ ಆಯ್ತು. ಸಾರಿ ಪ್ರಿಯೆ, ಇನ್ನು ಮುಂದೆ ಹೀಗಾಗದಲ್ಲಿ ಬಿಡು. ದಿನ ಬೆಳಗಾದರೆ ಸೂರ್ಯನ ಕಿರಣಗಳು ನಿನ್ನ ಮೇಲೆ ಆಯಿಸುತ್ತಾನೆ. ರಾತ್ರಿ ಅದರ ಚಂದ್ರನು ಸೋತು ಫಳಫಳ ಅಂತ ಹೊಳೆಯುತ್ತಿರುತ್ತಾನೆ. ಇಂತಹ ಪ್ರಕೃತಿಯ ಕಡಲಲ್ಲಿ ನಿನ್ನನ್ನು ನೋಡಬೇಕೆಂದು ಓಡಾಡಿ ಬಂದಿರುವೆ ಚೆಲುವೆ. ನೋಡಿ ನನ್ನನ್ನು ಕ್ಷಮಿಸು ಪ್ರಿಯಾ. ನೋಡಿ ವಿಷ್ಣು, ನೀನ್ ನನ್ನ ಸೌಂದರ್ಯದ ಬಗ್ಗೆ ಇಷ್ಟೆಲ್ಲ ವರ್ಣನೆ ಮಾಡ್ತಾ ಇದೆಯಲ್ಲ, ನಿಜವಾಗ್ಲೂ ಈ ನಿಮ್ಮ ಮಾತಿಗೆ ಕಂಡ್ರೆ ನಾನು ನಿಮ್ಮನ್ನ ಮೆಚ್ಕೊಂಡಿರೋದು. ನೀನಿಲ್ಲದ ಪ್ರೇಮ ಲೋಕ ಯಾರಿಗೆ ಬೇಕು ಚಿನ್ನ? ನೀನು ಜೊತೆಯಾಗಿದ್ದರೆ ಅಂಜನೆಯ ಗಂಡು ಇದ್ದಂತೆ, ಇಲ್ಲವಾದರೆ ಬರೇ ಒಣಗಿದ ಚೆಂಡು ಇದ್ದಾಗೆ. ನೋಡಿ, ನಿಮ್ಮನ್ನ ನಾನು ದೇಶ ಸೇವಕ ಅಂತ ಅನ್ಕೊಂಡಿದ್ದೆ, ಸೈನಿಕ ಅನ್ಕೊಂಡಿದ್ದೆ. ಆದ್ರೆ ನೀವು ಈ ರೀತಿ ಕವಿಗಳಂತೆ ವರ್ಣನೆ ಮಾಡ್ತಾ ಇದ್ದೀರಲ್ಲ, ಇದನ್ನ ನಾನು ನನ್ನ ಕನಸಿನಲ್ಲೂ ಕೂಡ ಊಹೆ ಮಾಡಿರ್ಲಿಲ್ಲ. ಹೌದು ಪ್ರಿಯಾ, ನಾನೊಬ್ಬ ದೇಶಕ್ಕಾಗಿ ಸೈನಿಕ ಹೌದು, ಪ್ರೀತಿಗಾಗಿ ಹೋರಾಡುವ ಪ್ರೇಮಿಯೂ ಹೌದು. ಸರಿ ಸರಿ, ಅಂದ ಹಾಗೆ ನಮ್ಮ ಅಣ್ಣ ಬರೋ ಹೊತ್ತಾಯ್ತು, ನೀವಿನ್ನೂ ಹೊರಡಿ.
ಇದೇನು ಪ್ರಿಯೆ ಹೀಗೆ ಬಂದು ಹಾಗೆ ಹೋಗಲಿ? ಮತ್ತಿನ್ನೇನ್ ಮಾಡ್ಬೇಕಾಗಿತ್ತು? ಪ್ರಿಯ, ಈ ಗೊಲ್ಲನ ಊದುವ ಕೊಳಲಿನದಕ್ಕೆ ಹೆಜ್ಜೆ ಹಾಕದ ಹೆಣ್ಣಿಲ್ಲ. ಹೊರಗಲ ಇನ್ನು ಮೊದಲು ಕಂಡಿದ್ದ ಸುಮಾರು ಗೀತೆ ಕವಿತೆನ ಬನ್ನಿ ಹಾಡ್ತೇನೆ. ಜಾನಕಿ ನಾಯಕಿ ಜಾನಕಿ ನಾಯಕಿ ನಾಯಕಿ ಶ್ರೀರಾಮನ ಪ್ರೀತಿ ಜಾನಕಿ ಶ್ರೀರಾಮನ ಬಾಲನಾಯಕಿ ಶ್ರೀರಾಮನ ಪ್ರೀತಿ ಜಾನಕಿ ಶ್ರೀರಾಮನ ಬಾಲನಾಯಕಿ ಪಾಸಂಪಿಗೆ ಮಲ್ಲಿಗೆ ಪಾಸಂಪಿಗೆ ಮಲ್ಲಿಗೆ ಇನ್ನೊಂದು ಪ್ರಿಯ ಗಾನವ
ಶ್ರೀರಾಮನ ಪ್ರೀತಿ ಜಾನಕಿ ಶ್ರೀರಾಮನ ಬಾಲಕಿ ಶ್ರೀರಾಮನ ಪ್ರೀತಿ ಜಾನಕಿ ಶ್ರೀರಾಮನ ಬಾಲಕಿ ಪಾತಂಬಿಗೆ ಮಲ್ಲಿಗೆ ಪಾತಂಬಿಗೆ ಮಲ್ಲಿಗೆ ಇದೊಂದು ಪ್ರಿಯ ಗಾನವ ಪ್ರಿಯಾ ಮನೆ ಕಡೆ ಜಾಪರ್ ಹುಷಾರಾಗಿ ಹೋಗಿ ಬಾ. ಟಾಟಾ ಬಾಯ್. ಬಾಯ್. ಏನಿವರು ಪ್ರೀತಿ ಪ್ರೇಮಿಗಳಂದ್ರೆ ಹೀಗಿರಬೇಕು, ನಿಮ್ಮನ್ನು ನೋಡಿ ಕಲಿಯಬೇಕು. ಏಯ್, ನಾ ಏನ್ ಬೇಕಾದ್ರೂ ಮಾಡ್ಕೊಳ್ತೀನಿ. ಅದನ್ನೆಲ್ಲ ಕೇಳೋದಕ್ಕೆ ನೀನ್ ಯಾರು? ಅದೆಲ್ಲ ನಿನಗೆ ಹಾಕ್ಬೇಕು. ನಾನು ಯಾರು ಗೊತ್ತೇ? ನಿಮ್ಮಂತ ಯುವ ಜೋಡಿಗಳ ಹಣೆ ಬರಹವನ್ನು ಬರೆಯುವ ಬ್ರಾಹ್ಮಕರೇ ಪ್ರತಾಪ ಸಿಂಹ. 18 ಹರೆಯದ ಹೆಣ್ಣು ನಿನ್ನ ಮುಂದೆ ನಿಂತಿದ್ದಾಳೆ ಎಂದು ಅನವಶ್ಯವಾದ ಮಾತುಗಳನ್ನ ಮಾತಾಡಬೇಡ. ಅಲೋ ಅಲೋ ಎಂದು ಎಚ್ಚರಿಸುವ ಅದೇನವನಿಗೆ ನಮ್ಮ ಮನೆಯಲ್ಲಿರೋ ಫೋನಲ್ಲ. ಯಾಕೋ ಆ ನಿನ್ನ ಮಾತನ್ನ ಯಾಕೆ ಅರ್ಧಕ್ಕೆ ನಿಲ್ಲಿಸಿದೆ? ನನ್ನನ್ನ ನೋಡಿದ ತಕ್ಷಣ ನಿನ್ನ ಬಾಯಿ ಒಳಗೋಯ್ತಾ ಅಥವಾ ಆ ನಿನ್ನ ಮಾತುಗಳೇ ನಿಂತು ಹೋದ್ವಾ? ನನ್ನ ಮಾತು ನಿಲ್ಲುವುದೇ ಪ್ರಿಯಾಣೆ. ನನ್ನ ಕಾಮದ ಬಲ ಬೀಸೆ ಜಿಂಕೆಯಿಂದ ಸೆಳೆಯುವುದು ಇನ್ನೊಂದು ಹಾಗೆ ಬಿಟ್ಟರೆ ಇಂದು ಕೂಡಿ ಬಂದಿರುವ ಅವಕಾಶವನ್ನು ದುರುಪಯೋಗಪಡಿಸಿಕೊಳ್ಳಬೇಕಾಗುತ್ತದೆ. ದೂರ ಸರಿದು ನಿಂತು ಮಾತಾಡು. ನೋಡು, ನಿನಗಷ್ಟೊಂದು ಕಾಮದ ತೀಟೆ ಹೆಚ್ಚಾಗಿದೆ ಆದ್ರೆ ಬೀದಿಯಲ್ಲಿರುವ ಸುಳ್ವರಿಗೆ ದುಡ್ಡನ್ನು ಕೊಟ್ಟು ತೀರ್ಸ್ಕೊಳ್ಳಿ ನಿನ್ನ ಕಾಮದ ಚಾಲದ ಅರ್ಥವನ್ನು ಹೇಳ್ತಾ ಹೋದರೆ ಸಮಯ ವ್ಯರ್ಥವಾಗುತ್ತದೆ. ಇಂದು ಅತ್ಯಂತ ವೈತುಂಬಿ ಬರುತ್ತಿರುವ ನಿನ್ನನ್ನು ಕಂಡ ಮೈಮನ ಆತುರಿತಿದೆ. ಸೊಕ್ಕಾಗಿ ಬಾರೆ. ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಾ ಇದೆಯಲ್ಲ ನಾಯಿ. ಹೆಣ್ಣು ಗೌಪ್ಯತೆಯನ್ನ ಕಾಪಾಡ್ಕೋಬೇಕು ಅನ್ನೋದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಹಗುರವಾಗಿ ಮಾತಾಡ್ತಾ ಇದೆಯಲ್ಲ, ಅಷ್ಟೊಂದು ಚೆನ್ನಾಗಿದ್ರೆ ನಿನ್ನ ಹತ್ರ ಹಣ ಇದೆಯಲ್ಲ, ಆ ಹಣವನ್ನ ಹೋಗಿ ಕೊಟ್ಟು ತೀರಿಸ್ಕೋ ನಿನ್ನ ಕಾಮದ ಛಲವ. ಕೋಮಲತೆಯ ಬಣದಲ್ಲರಿಸ ಸುರಸೊಂದನೆ ಪ್ರತಿಯೊಂದು ನಾಡಿಗಳಲ್ಲ ನಿನ್ನ ಒಂದೊಂದು ಅಂಗವನ್ನು ತಪ್ಪಿಕೊಂಡು ಆನಂದಿಸುವಾಗ ಪ್ರತಾಪ ಸಿಂಹ ಬಾಯಿ ತುಂಬ ಕಲಿತಿದೆ. ಒಟ್ಟಿಗೆ ಹೆಣ್ಣು ಸಿಕ್ಕಿದ್ದಾಳೆಂದು ಹತ್ತು ಮೇಲೆ ಮಾತಾಡಬೇಡ. ಈ ರೀತಿ ಮಾತಾಡೋದಕ್ಕೆ ನಾಚಿಕೆ ಆಗೋದಿಲ್ವೇ ನಿನ್ನ? ನೀನೇನು ಸತ್ಯ ನೂರಕ್ಕೆ ನೂರು ಸತ್ಯ. ಆದರೆ ನಮ್ಮಂತ ಕಣ್ಣಿಗಳಿರೋದು ನಿನ್ನಂತ ಚಂದುಡಿ ಚೆಲುವೆ ಮೇಲೆ ಸುಮ್ಮನೆ ಮಾತನಾಡದೆ ಸೌಂದರ್ಯ ಬರೆಯೋದು ಅಪ್ಪ ಬಾರೆ. ಇಷ್ಟು ಕರುಣೆಯಿಂದ ಬೇಡಿಕೊಂಡ್ರು ಕೂಡ ನನಗೆ ಕರುಣೆ
ಅನ್ನೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡ. ಎಣ್ಣ ಎಣ್ಣ ಎಣ್ಣೆಂಬುದು ಇಡೀ ಸರ್ವ ರಾಜ್ಯವನ್ನೇ ಕ್ಷಾವಣಾದಲ್ಲಿ ಕೆಡಿಸುವಂತ ಒಣ್ಣ ಪಾಪ ಎತ್ತ ತಪ್ಪಿಗಾಗಿ ಸುಖವಾಗಿ ಒಂದು ಮದುವೆ ಮಾಡಿಕೊಟ್ಟು ಗಂಡನ ಮನೆಗೆ ಕಳಿಸಿಕೊಟ್ಟರೆ ನಮ್ಮಂತ ಹಣವಂತ ಚೆಲ್ಲಾಡದಲ್ಲಿ ತೇಲಾಡೋ ಹೆಣ್ಣಿಗೆ ಅಷ್ಟಿಲ್ಲ ಗಂಡನಲ್ಲಿದ್ದಾಗ ಆಗ ಪತಿವ್ರತೆ ಎಂದು ತಲೆ ಮೇಲೆ ಸೆರಗನ್ನು ತಲೆ ಮೇಲೆ ಹಾಕಿಕೊಂಡು ತಾಳಿ ಎನ್ನುವ ಸೂಸೆ ಗಂಡ ಹೊರಗಡೆ ಹೋದ ಮೇಲೆ ನಿಂಡದ ಕೆಲಸ ಮಾಡುವ ತುಚ್ಚ ಹೆಣ್ಣಿಗಷ್ಟಿಲ್ಲ ಹೆಣ್ಣು ಸಂಕುಲದಲ್ಲಿ ಮತಾಶ ತಿಳಿಸಿದೆ ಸರಿ ಬಳಕ ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗ ಹಾಡಲಿ ಹೇಳಿ ಹೂಗಳೇ. ಯಾರ ನೀನು ಹೊಸ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಹೇಗೆ ಹೋಲುವೆ ಚೆಲುವಿನ ಹೂವೆ, ಸೌಗಂಧ ಹೂವಿ ಕುಡಿಕೊಂಡು ಸೌಂದರ್ಯ ಎನ್ನಲ್ಲಿ ತುಂಬಿಕೊಂಡು ಸಂಗೀತ ನನ್ನಲ್ಲಿ ಸೇರಿಕೊಂಡು ಯಾರ ನೀನು ಹೊಸ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಹೇಗೆ ಹೋಲುವೆ ಚೆಲುವಿನ ಹೂವೆ. ಹೂವಿನಲ್ಲಿ ಹೆಣ್ಣಿನ ಹಂದ ನೋಡು, ಹೆಣ್ಣಿನಲ್ಲಿ ಹೂವಿನ ಬಣ್ಣ ನೋಡು, ಹೆಣ್ಣಿಗೆ ಹೂವೆಂದು ಪ್ರೀತಿ ಮಾಡು, ಹೆಣ್ಣಿನಲ್ಲಿ ಸಂಗೀತ ಕೇಳಿ ನೋಡು, ಸಂಗೀತಕ್ಕೆ ಹೂವಿ ಎಂದು ನೋಡು, ಹೆಣ್ಣು ಸಂಗೀತವೆಂದು ಹಾಡು. ಕೇಳಿ ನನ್ನ ಬಿಡಿಗಡೆ ಸಂಗೀತ ಸೌಂದರ್ಯ ಎಂದೆಂದೂ ನನ್ನದು. ಯಾರ ನೀನು ಹೊಸ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಹೇಗೆ ಹೋಲುವೆ ಚೆಲುವಿನ ಹೂವೆ.
ಎಲೆಯಾಂತಕ ನಾನು ಕೇಳುವೆನೆ ಲೋಕವೆಂಬ ನನ್ನ ಪಕ್ಕದಲ್ಲಿ ದೇಹ ಎಂಬ ಗಾಳಿ ರಕೆಟಲ್ಲಿ ತೇಲಿ ಹಾಗೆ ನಾನು ಕೇಳಿ ನನ್ನ ಬೆದಿಗಳೇ ಈ ಪ್ರೀತಿ ಅಭಿಮಾನ ಎಂದೆಂದೂ ನನ್ನದು. ಯಾರು ನೀನು ಹೊಸ ಹೂವೆ, ಯಾರು ನೀನು ಅಲ್ಲಿಗೆ ಹೂವೆ, ಹೇಳುವ ಚೆಲುವೆ, ಚೆಲುವಿನ ಹೂವೆ. ಸೌಗಂಧ ಹೂವಲ್ಲಿ ಕೂಡಿಕೊಂಡು ಮತ್ತೆ ಸೌಂದರ್ಯ, ಹೆಣ್ಣಲ್ಲಿ ತುಂಬಿಕೊಂಡು ಮತ್ತೆ ಸಂಗೀತ, ನನ್ನಲ್ಲಿ ಸೇರಿಕೊಂಡು ಮತ್ತೆ ಯಾರಾದ್ರೂ ನನ್ನ ಕಾಪಾಡಿ. ಹೇಯ್ ಲೋಪಾರ್ ನನ್ನ ಮಗನೇ, ಒಬ್ಬ ಕಲಾ ದೇವತೆಯ ಮಗನಾಗಿ ಹುಟ್ಟಿ ಒಬ್ಬ ರಂಗಭೂಮಿಯಲ್ಲಿ ಜನಿಸಿ ಒಂಟಿ ಹೆಣ್ಣು ಸಿಕ್ಕಿದ್ದಾಳೆಂದು ಬಲಾತ್ಕಾರ ಮಾಡಿ ನಾಚಿಕೆ ಆಗೋದಿಲ್ಲ ನೋ ಬೋಳಿ ನೋಡಿ, ಅವಳನ್ನೇನಾದ್ರೂ ಕೊಂದು ಏನಾದ್ರೂ ಅನಾಹುತ ಆದ್ರೆ ನನ್ನ ಗತಿ ಏನಿಲ್ಲ. ಇವತ್ತು ನನ್ನ ಕೊರಳು ಬಡಿಗೆ ಕೈ ಹಾಕಿದರೆ ಮಗನೇ ಜೀವನದ ಹಂಗ ಆರ್ಬಿಟ್ಟ ಮನವಿ ಪುಟ್ಟ ಉಂಡವ ಕೆಟ್ಟ ಉಂಡ ಕೊಡಕ ఎదుటి వారితో మాట్లాడేటప్పుడు ఎలా మాట్లాడాలో నేర్చుకో సీను గారు మీ నాన్నగారు బాగున్నారు అనేదానికి సీను గారు మీ అమ్మ మొగుడు బాగున్నారు అనేదానికి చాలా తేడా ఉంది. ನಿನ್ನ ಒಂದು ಕೈ ನೋಡಿಕೊಳ್ಳುತ್ತೇನೆ, ನಿನ್ನ ಬಿಡುತ್ತೇನೆ. ನಿನ್ನನ್ನು ಕತ್ತರಿಸಿ ನಾಯಿಗಳಿಗೆ ಎಚ್ಚರ. ಅವನನ್ನೇನಾದ್ರೂ ಕೊಂದು ನೀನೇನಾದ್ರೂ ಜೈಲು ಪಾಲಾದ್ರೆ ನನ್ನ ಗತಿ ಏನಿಲ್ಲ. ಇದನ್ನ ನೋಡಿ ಖಂಡಿತವಾಗ್ಲೂ ನನ್ನ ಸಹಿಸೋದಕ್ಕಾಗೋದಿಲ್ಲ ಅಣ್ಣ, ಆಗೋದಿಲ್ಲ. ನನಗೆ ಏನಾಗುವುದಿಲ್ಲಮ್ಮ ತಂಗಿ. ನೋಡು, ನಾನು ಒಂದು ಮಾತನ್ನು ಹೇಳುತ್ತೇನೆ, ತುಂಬಾ ಗಮನವಿಟ್ಟು ಕೇಳು. ನೋಡಮ್ಮ, ಏಕೆಂದರೆ ಒಂದು ಹೆಣ್ಣೆಂದರೆ ಬಟ್ಟೆ ಇದ್ದ ಹಾಗೆ. ಬಟ್ಟೆಯ ಮೇಲೆ ಮುಳ್ಳು ಬಿದ್ದರು ಅಥವಾ ಮುಳ್ಳಿನ ಮೇಲೆ ಬಟ್ಟೆ ಬಿದ್ದರು ಬಟ್ಟೆ ಕಣಮ್ಮ ಹರಿದು ಹೋಗುದು. ಇದು ಕಲಿಗಾಲ ಕಣಮ್ಮ. ನಮ್ಮ ದೇಶದಲ್ಲಿ ಬಟ್ಟೆಗೆ ಕೊಟ್ಟಷ್ಟು ಬೆಲೆ ಮನುಷ್ಯನಿಗೆ ಕೊಡುವುದಿಲ್ಲಮ್ಮ, ಕೊಡುವುದಿಲ್ಲ. ಸರಿ, ಏನು ಮುಂದೆ ನೀನ್ ಹೇಳದಂತೆ ನೀನ್ ಹೇಳ್ತೀನಿ. ಬಾರಣ ಹೋಗಿ, ಅಡಿಗೆ ರೆಡಿಯಾಗಿದೆ, ಊಟ ಮಾಡ್ತೀನಿ. ಯಾವ ವಿಚಾರ ಆಯ್ತು
రాజని చంపాలంటే సముద్రం దాటాలా? ఈ గరుడ రాజని చంపాలంటే సముద్రం అంత ధైర్యం ఉండాలా? ನನಗೆ ನಿನ್ನ ಎಸ್ಟೇಟಿನಲ್ಲಿರುವುದು ಇದು ಒಂದು ದಕ್ಕಿದರೆ ಸಾಲದ ನಿನ್ನ ತಂಗಿ ಪ್ರಿಯಳ ಸೌಂದರ್ಯ ನೋಡುತ್ತಿದ್ದರೆ ನೋಡಬೇಕು ಎನಿಸುತ್ತದೆ. ಅವಳನ್ನೇನು ದೇವಲೋಕದಿಂದ ಕಳಿಸಿರಬಹುದಾ ಇಲ್ಲ ಚಂದ್ರಲೋಕದಿಂದ ಧರೆಗಿಳಿದಿರಬಹುದಾ? ಈ ಭೂಮಂಡಲದಲ್ಲಿ ಭೂತ ಕನ್ನಡಿಯಾಗಿ ಹುಡುಕಿದರೆ ಯಾವ ಸಿಗುವುದಿಲ್ಲ. ಒಂದು ವೇಳೆ ಆ ನಿನ್ನ ತಂಗಿ ಪ್ರಿಯಳ ಸೌಂದರ್ಯ ನನ್ನನ್ನು ಹುಚ್ಚೆಪ್ಪಿಸಿದ ನನ್ನ ಪ್ರಣಯದ ಉಸಿರು ನಿಂತು ಹೋಗುವ ಮುಂಚೆ ಅವಳ ದೇಹದಾಂಗಾಂಗವನ್ನು ಹಿಡಿದ ಅನುಭವಿಸಬೇಕಾ? ಈ ಗರಡರಾದ ಹುಟ್ಟಿರುವುದೇ ಅಂತ ಸುರ ಸುಂದರಿಯರನ್ನ ಅನುಭವಿಸಕ್ಕಾಗಿ ನನಗೆ ಕೋಪ ಬರೋದಿಲ್ಲ. ಹೋಗಲಿ ಬಿಡು. ಆ ಪ್ರಿಯನ ನೆನೆಸ್ಕೊಳ್ಳುವುದು ಸರಿನಾ? ಅಬ್ಬಾ, ಈಗ ನನ್ನ ಮನಸ್ಸಿಗೆ ಸಂತೋಷವಾಯ್ತು. ಸರಿ ಡ್ಯಾಡಿ, ನನಗೆ ಸಮಯವಾಯ್ತು. ನಾನಿನ್ನು ಬರ್ಲಾ? ಹೇ ಮೈ ಡಾರ್ಲಿಂಗ್, ನಿನ್ನ ಮನಸ್ಸಿಗೆ ಸಂತೋಷವಾದರೂ ಸಾಲದೆ ನನ್ನ ಮನಸ್ಸಿಗೆ ಸಂತೋಷವಾಗುವಂತೆ ನುಡಿಸುವೊಂದು ಗಾನ. ಹೌದಾ? ಹಾಗಾದ್ರೆ ಬಾಲನ ರಾಜ ಹಾಡಿ ಕುಡಿದು ನಾನು ನಿನ್ನ ಮನಸ್ಸಿಗೆ ಸಂತೋಷ ಪಡಿಸ್ತೀನಿ. ನಾ ಪಂಡು ನಾ ಬುಚ್ಚಿ ನಾ ನನ್ನ ಪಂಡು